ವೆಲ್ಕಮ್ ಟು ಬ್ರೆಸ್ಟ್ ಏರ್ ಕಂಡೀಷನಿಂಗ್ ಅಂಡ್ ರೆಫ್ರಿಜರೇಷನ್. ನೋಡಿ, ಇದು ಆಂಬಿಯನ್ಸ್ ಎಸಿ ಕೂಲರ್. ಇದರಲ್ಲಿ ಕಂಡೆನ್ಸರ್ ಎಲ್ಲ ಫುಲ್ ಬ್ಲಾಕ್ ಆಗಿದೆ, ಮತ್ತೆ ವ್ಯಾಪರೇಟರ್ ಮೋಟರ್ ವರ್ಕ್ ಆಗ್ತಾ ಇಲ್ಲ, ಕಂಡೆನ್ಸರ್ ಮೋಟರ್ ವರ್ಕ್ ಆಗ್ತಾ ಇಲ್ಲ. ಸರಿ, ಬನ್ನಿ, ಇದೆಲ್ಲ ನಾವು ಬಿಚ್ತಾ ಇದ್ದೀರಿ, ಬಿಚ್ಚಿ ಇದೆಲ್ಲ ಮತ್ತು ಸರ್ವಿಸ್ ಮಾಡ್ಕೊಂಡು ಕಂಡೆನ್ಸರ್ ಮೋಟರ್ ಕೂಡ ರಿಪ್ಲೇಸ್ ಮಾಡ್ತೀವಿ. ನಾವು ಮೊದಲೇ ಇದು ರಿಪ್ಲೇಸ್ ಮಾಡೋ ಮೊದಲು ವ್ಯಾಪರೇಟರ್ ಮೋಟರ್ ರಿಪ್ಲೇಸ್ ಮಾಡ್ಕೊಂಡಿದ್ದೀರಿ. ನಿಮ್ಮದು ಎಸಿ ಕೂಲರ್ ಏನಾದರೂ ಪ್ರಾಬ್ಲಮ್ ಇದ್ರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9880612693. ನೋಡಿ, ಇದರಲ್ಲಿ ಎಷ್ಟು ಬರ್ತಾ ಇದೆ ನೋಡಿ. ನಾವು ಕಂಡೆನ್ಸರ್ ಮೋಟರ್ ರಿಪ್ಲೇಸ್ ಮಾಡ್ತಾ ಇದ್ದೀರಿ. ನಿಮ್ಮದು ಏನಾದರೂ ಪ್ರಾಬ್ಲಮ್ ಇದೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನಮ್ಮ ವೆಬ್ಸೈಟ್ಗೂ ವಿಸಿಟ್ ಮಾಡ್ಬೋದು. ಥ್ಯಾಂಕ್ ಯು.